ವಿಧಾನಸಭೆಯ ಕಲಾಪ ಮೂರನೇ ದಿನಕ್ಕೆ ಕಾಲಿಟ್ಟಿದೆ ಸದನದಲ್ಲಿ ಇಂದು ಕೂಡ ಸದ್ದು ಗದ್ದಲ ಎಂದಿನಂತೆ ಮುಂದುವರಿತಾ ಇದೆ ಗ್ಯಾರಂಟಿ ಜಾರಿಯ ಬಗ್ಗೆ ಚರ್ಚೆಗೆ ಅವಕಾಶವನ್ನ ಮಾಡಿಕೊಡಬೇಕು ಅಂತ ಬಿಜೆಪಿ ಆಗ್ರಹಿಸುತ್ತಾ ಇದೆ ಇನ್ನು ನಿನ್ನೆಯ ಕಲಾಪವೂ ಕೂಡ ಇದೇ ರೀತಿಯಾಗಿ ಸದ್ದು ಗದ್ದಲ ಹೋರಾಟಕ್ಕೆ ಸಂಪೂರ್ಣವಾಗಿ ಬಲಿಯಾಗಿತ್ತು ಸದನದಲ್ಲಿ ಇವತ್ತು ಕೂಡ ಬಿಜೆಪಿಯ ಪ್ರತಿಭಟನೆ ಮುಂದುವರಿಯುವಂತ ಸಾಧ್ಯತೆ ಇದೆ ಇನ್ನು ಚರ್ಚೆಗೆ ಅವಕಾಶ ಸಿಗುವವರೆಗೆ ಧರಣಿಯನ್ನ ಮುಂದುವರಿಕೆ ಮಾಡುವುದಾಗಿ ಬಿಜೆಪಿ ಹೇಳ್ತಾ ಇದೆ ಸರ್ಕಾರಕ್ಕೆ ಮುಜುಗರವನ್ನ ಉಂಟು ಮಾಡಲಿಕ್ಕೆ ಬಿಜೆಪಿ ಪ್ರಯತ್ನವನ್ನ ಕೂಡ ಮಾಡ್ತಾ ಇದೆ ಆದರೆ ಇತ್ತ ವಿಪಕ್ಷಗಳ ಧರಣಿಗೆ ಸರ್ಕಾರ ಕೂಡ ತನ್ನ ಪಟ್ಟನ್ನ ಸಡಲಿಸ್ತಾ ಇಲ್ಲ ಚರ್ಚೆ ವೇಳೆಯೇ ಬಿಜೆಪಿಯ ಹಗರಣಗಳನ್ನು ತೆಗೆದಿಡಲಿಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡ್ಕೊಳ್ತಾ ಇದೆ ಬಿಜೆಪಿಯ ಸಂದರ್ಭದಲ್ಲಿ ಏನೆಲ್ಲ ಹಗರಣಗಳಾಗಿತ್ತು ಯಾವೆಲ್ಲ ಹಗರಣಗಳಿಗೆ ಸಂಬಂಧಪಟ್ಟಂತೆ ಇದೀಗ ಸರ್ಕಾರ ತನಿಖೆಗೆ ಆದೇಶವನ್ನ ಕೊಡ್ತಾ ಇದೆ ಇದೆಲ್ಲವನ್ನು ಕೂಡ ಬಿಚ್ಚಿಟ್ಟು ಬಿಜೆಪಿಗೆ ಮುಜುಗರವನ್ನ ತರಲಿಕ್ಕೆ ಕಾಂಗ್ರೆಸ್ ಪ್ಲಾನ್ ಮಾಡ್ಕೊಳ್ತಾ ಇದೆ ಇನ್ನು ಮತ್ತೊಂದು ಕಡೆಯಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸರಾಗವಾಗಿ ಸದನ ನಡೆಯಲಿಕ್ಕೆ ಬಿಡದೆ ಕಾಂಗ್ರೆಸ್ಗೆ ಮುಜುಗರ ತಂದಿಡಲಿಕ್ಕೆ ಬಿಜೆಪಿ ಕೂಡ ಇದೀಗ ಪ್ರಯತ್ನವನ್ನ ಮಾಡ್ತಾ ಇದೆ ಆದರೆ ಯಾರು ಇದರಲ್ಲಿ ಸಫಲರಾಗ್ತಾರೆ ಯಾರು ವಿಫಲರಾಗ್ತಾರೆ ಮತ್ತೊಂದು ಕಡೆಯಲ್ಲಿ ಯಾರು ಜನರ ಕೆಂಗಣ್ಣಿಗೆ ಗುರಿ ಆಗ್ತಾರೆ ಅದನ್ನು ಕೂಡ ಕಾದು ನೋಡಬೇಕಾಗುತ್ತೆ ಯಾಕಂದ್ರೆ ಸಾರ್ವಜನಿಕರ ಕೋಟಿ ಕೋಟಿ ಹಣ ಇದೆ ಸದನಗಳಿಗಾಗಿ ಹಣವನ್ನ ಖರ್ಚು ಮಾಡಲಾಗುತ್ತೆ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕಾಗುತ್ತೆ ಈಗಾಗಲೇ ರಾಜ್ಯ ಬರಪೀಡಿತ ರಾಜ್ಯವೂ ಆಗ್ತಾ ಇದೆ ಯಾಕಂದ್ರೆ ಒಂದೆಡೆ ಮಳೆಯ ಕೊರತೆ ಮತ್ತೊಂದು ಕಡೆಯಲ್ಲಿ ಡ್ಯಾಮ್ಗಳಲ್ಲೂ ಕೂಡ ಸಾಕಷ್ಟು ರೀತಿಯಾದಂತ ನೀರಿನ ಒಂದು ಸ್ಟೋರೇಜ್ ಕೂಡ ಇಲ್ಲ ಈ ನಡುವೆ ರಾಜ್ಯ ಮುಂದೆ ಎದುರಿಸಬಹುದಾದಂತಹ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕಾಗಿದೆ ಈ ನಡುವೆ ಇವತ್ತು ಕೂಡ ಯಾವ ರೀತಿಯಾದಂತಹ ಬೆಳವಣಿಗೆಗಳು ಎದುರಾಗುತ್ತೆ ಕಾದು ನೋಡಬೇಕಾಗುತ್ತೆ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಶಿವಕುಮಾರ್ ನಿನ್ನೆಯ ಇಡೀ ದಿನ ಕಲಾಪ ಸದ್ದು ಗದ್ದಲ ಒಂದೆಡೆ ಹೋರಾಟಕ್ಕೆ ಸಂಪೂರ್ಣವಾಗಿ ಬಲಿಯಾಯಿತು ಮತ್ತೊಂದು ಕಡೆಯಲ್ಲಿ ಇವತ್ತಾದರೂ ಚರ್ಚೆ ಆಗುತ್ತಾ ಅನ್ನುವಂತಹ ನಿರೀಕ್ಷೆಯಲ್ಲಿ ರಾಜ್ಯದ ಜನರಿದ್ದಾರೆ ಈ ನಡುವೆ ಇವತ್ತಿನ ಕಲಾಪದಲ್ಲಿ ಏನೆಲ್ಲ ವಿಷಯಗಳು ಪ್ರಸ್ತಾಪವಾಗಬಹುದು ಯಾವ ರೀತಿಯಾಗಿ ಬಿಜೆಪಿ ತಯಾರಿ ಮಾಡಿಕೊಂಡಿದೆ ಮತ್ತೊಂದು ಕಡೆಯಲ್ಲಿ ಪ್ರತ್ಯುತ್ತರ ಕೊಡಲಿಕ್ಕೆ ಕಾಂಗ್ರೆಸ್ ಯಾವ ರೀತಿಯಾಗಿ ತಯಾರಿಯನ್ನು ಮಾಡಿಕೊಂಡಿದೆ ಅಂತ ಸಂತೋಷ್ ಮೊನ್ನೆಯಿಂದ ವಿಧಾನಮಂಡಲ ಉಭಯ ಸದನಗಳ ಕಲಾಪ ಪ್ರಾರಂಭವಾಗಿದೆ ಮೊದಲ ದಿನ ರಾಜ್ಯಪಾಲರು ಜಂಟಿ ಸದನವನ್ನ ಉದ್ದೇಶಿಸಿ ಸರ್ಕಾರದ ಸಾಧನೆಗಳು ಮತ್ತೆ ಮುಂದೆ ಏನ್ ಮಾಡಬಹುದು ಅನ್ನುವಂತ ದಿಕ್ಸೂಚಿ ಭಾಷಣವನ್ನ ಮಾಡಿದ್ರು ರಾಜ್ಯಪಾಲರು ಮಾಡಿದಂತಹ ಭಾಷಣ ಏನಿತ್ತು ಅದರ ಮೇಲೆ ನಿನ್ನೆಯಿಂದ ಚರ್ಚೆಗಳಾಗಬೇಕಾಯಿತು ಪ್ರಶ್ನೋತ್ತರ ಕಲಾಪ ಆಗ್ಬೇಕು ಬೆಳೆ ನೀವು ಯಾವುದೇ ಸಂದರ್ಭದಲ್ಲಿ ವಿಧಾನ ಮಂಡಲ ಅಧಿವೇಶನ ಶುರುವಾಗತ್ತೆ ಅಂದ್ರೆ ಮೊದಲಿಗೆ ಪ್ರಶ್ನೋತ್ತರ ಕಲಾಪಗಳಿರುತ್ತೆ ಪ್ರಶ್ನೋತ್ತರ ಕಲಾಪಗಳು ಅಂದ್ರೆ ಶಾಸಕರು ಮುಂಗಡವಾಗಿ ತಮ್ಮ ಕ್ಷೇತ್ರಗಳ ಸಮಸ್ಯೆಗಳ ಬಗ್ಗೆ ನಮ್ಗೆ ಸದನದಲ್ಲಿ ಮಾತನಾಡೋದಕ್ಕೆ ಅವಕಾಶವನ್ನ ಮಾಡ್ಕೊಡ್ಬೇಕು ಅಂತೇಳಿ ಸ್ಪೀಕರ್ ಅವರ ಕಾರ್ಯದರ್ಶಿಗೆ ಒಂದು ನೋಟಿಸ್ ಅನ್ನ ಕೊಟ್ಟಿರ್ತಾರೆ ಹಲವು ಶಾಸಕರು ತಮ್ಮ ಕ್ಷೇತ್ರಗಳ ಒಂದೊಂದು ಸಮಸ್ಯೆಗಳ ಬಗ್ಗೆ ಕೂಡ ಅವರು ಅಲ್ಲಿ ಸದನದಲ್ಲಿ ಬೆಳಕನ್ನ ಚೆಲ್ಲೋದಕ್ಕೆ ಸಮಸ್ಯೆಯನ್ನ ಪರಿಹರಿಸ್ಕೊಳ್ಳೋದಕ್ಕೆ ನಮ್ಗೆ ಅವಕಾಶ ಮಾಡ್ಕೊಡ್ಬೇಕು ಅನ್ನೋಂತ ನೋಟಿಸ್ ಏನ್ ಕೊಟ್ಟಿರ್ತಾರೆ ಅದಕ್ಕೆ ಪೂರಕವಾಗಿ ಪ್ರಶ್ನೋತ್ತರ ಕಲಾಪದಲ್ಲಿ ಸ್ಪೀಕರ್ ಅವರು ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ ಯಾಕೆಂದ್ರೆ ಶಾಸಕರು ಆ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ಸದನ ಸೂಕ್ತವಾದಂತ ವೇದಿಕೆ ಅಲ್ಲಿ ನೀವು ಚರ್ಚೆಗೆ ಬಂದ್ರೆ ವಿಷಯದ ಗಂಭೀರತೆಯ ಆಧಾರದ ಮೇಲೆ ಸರ್ಕಾರ ಅದಕ್ಕೆ ಮೊದಲ ಆದ್ಯತೆಯನ್ನ ಕೊಡ್ಬೇಕಾಗತ್ತೆ ಅಲ್ಲಿ ಆ ಸಮಸ್ಯೆಯನ್ನ ಪರಿಹರಿಸುವಂತ ಒಂದು ಕೆಲಸವನ್ನ ಮಾಡ್ಬೇಕಾಗತ್ತೆ ನಂತರದಲ್ಲಿ ಜೀರೋ ಅವರ್ ಬರುತ್ತೆ ಅಲ್ಲಿ ಗಂಭೀರವಾದಂತ ವಿಚಾರಗಳ ಬಗ್ಗೆ ಅಲ್ಲಿ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ಬೇಕಾಗತ್ತೆ ತದನಂತರದಲ್ಲಿ ಏನಾದ್ರೂ ತುರ್ತು ಜರೂರು ವಿಷಯಗಳಿದ್ರೆ ಅದನ್ನ ನಿಲುವಳಿ ಸೂಚನೆಯಡಿ ಚರ್ಚೆಗೆ ತರುವುದಕ್ಕೆ ಅವಕಾಶಗಳಿರುತ್ತೆ ಅಂದ್ರೆ ಸದನದಲ್ಲಿ ಆ ಒಂದು ನಿಯಮಗಳನ್ನ ಮಾಡ್ಕೊಳ್ಳಲಾಗಿದೆ ಈಗ ನಿಲುವಳಿ ಅಂತ ಅಂದ್ರೆ ಯಾವುದಾದ್ರೂ ಗಂಭೀರವಾದಂತ ವಿಚಾರ ಇರಬೇಕು ಜೊತೆಗೆ ಅದರ ಅಗತ್ಯತೆ ಇದೆ ಚರ್ಚೆ ಮಾಡೋದಕ್ಕೆ ಅನ್ನುವಂಥದ್ದು ಇರಬೇಕು ಆ ಸಂದರ್ಭದಲ್ಲಿ ನಿಲುವಳಿ ಸೂಚನೆಯಡಿ ಅದನ್ನ ಚರ್ಚೆಗೆ ಪ್ರತಿಪಕ್ಷಗಳು ಆಗ್ರಹಿಸುವಂತ ಒಂದು ಅವಕಾಶಗಳಿರುತ್ತೆ ಅಂದ್ರೆ ಯಾವುದೋ ಒಂದು ದೊಡ್ಡ ಭೀಕರ ದುರಂತ ಆಗಿದೆ ನೈಸರ್ಗಿಕ ವಿಪತ್ತು ಸಂಭವಿಸಿದೆ ಇವತ್ತು ಜನ ಸಂಕಷ್ಟದಲ್ಲಿದ್ದಾರೆ ಅನ್ನುವಂತ ವಿಚಾರಗಳಿರ್ಬೋದು ಫ್ಲಡ್ ಆದಂತ ಸಂದರ್ಭದಲ್ಲಿರ್ಬೋದು ಅತಿವೃಷ್ಟಿಯಿಂದ ಏನಾದ್ರೂ ದೊಡ್ಡದಾದಂತ ದುರಂತ ಆಗಿದೆ ಅನ್ನುವಂತ ವಿಚಾರಗಳಿದ್ರೆ ಆಗ ಸರ್ಕಾರದ ಗಮನವನ್ನ ಸೆಳೆಯೋದಕ್ಕೆ ಇಡೀ ಸದನದ ಗಮನವನ್ನ ಸೆಳೆಯೋದಕ್ಕೆ ಆ ನಿಲುವಳಿ ಅನ್ನುವಂಥದ್ದನ್ನ ಬಳಕೆ ಮಾಡ್ಕೊಳ್ಬೇಕಾಗತ್ತೆ
ಅಥವಾ ಯಾವುದಾದರೂ ಗಂಭೀರವಾದಂತ ಆರೋಪಗಳಿದ್ರೆ ಸರ್ಕಾರದ ವಿರುದ್ಧವಾಗಿ ಗಂಭೀರವಾದಂತ ಆರೋಪಗಳಿದ್ದಾಗ ಅದನ್ನ ಗಮನ ಸೆಳೆಯೋದಕ್ಕೆ ಆ ನಿಲುವಳಿ ಸೂಚನೆಯಡಿ ಅವಕಾಶವನ್ನ ಕೊಡೋದಕ್ಕೆ ಅವಕಾಶಗಳಿರುತ್ತೆ ಆದರೆ ನೆನ್ನೆ ಸದನ ಎರಡನೇ ದಿನಕ್ಕೆ ಕಲಾಪ ಕಾಲಿಟ್ಟಾಗ ಈ ಪ್ರಶ್ನೋತ್ತರ ಕಲಾಪದಲ್ಲಿ ಶಾಸಕರು ಚರ್ಚೆಯೇ ಮಾಡೋದಕ್ಕೆ ಅವಕಾಶಗಳನ್ನು ಕೊಡಬೇಕಾಗಿತ್ತು ನಂತರದಲ್ಲಿ ನಿಲುವಳಿ ಸೂಚನೆಗಳು ಇರ್ತಾಯಿತು ಆ ನಂತರ ಬೇರೆ ಬೇರೆ ಗಂಭೀರವಾದಂತ ವಿಚಾರಗಳ ಬಗ್ಗೆ ಚರ್ಚೆಗಳಿಗೆ ಅವಕಾಶ ಇರಬೇಕಾಯಿತು ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆಗಳಾಗಬೇಕಾಯಿತು ಸರ್ಕಾರದ ಸಾಧನೆಗಳೇನು ಸರ್ಕಾರ ಏನ್ ಮಾಡೋದಕ್ಕೆ ಹೊರಟಿದೆ ಅನ್ನುವಂತ ವಿಚಾರಗಳನ್ನು ಮುಂದಿಟ್ಟುಕೊಂಡು ಪ್ರತಿಪಕ್ಷ ಸರ್ಕಾರದ ವಿರುದ್ಧ ಸಮರವನ್ನ ಸಾರೋದಕ್ಕೆ ಮತ್ತೆ ಸರ್ಕಾರ ಸಮರ್ಥನೆಯನ್ನ ಮಾಡ್ಕೊಳ್ಳೋದಕ್ಕೆ ನಾವು ರಾಜ್ಯಪಾಲರ ಬಾಯಿಂದ ಗಂಭೀರ ಎಲ್ಲ ವಿಚಾರಗಳನ್ನು ಕೂಡ ನಾವು ಸರಿಯಾದಂತ ವಿಚಾರಗಳನ್ನೇ ಹೇಳ್ತಿದ್ದೇವೆ ಅನ್ನುವಂಥದ್ದನ್ನ ಸರ್ಕಾರ ಕೂಡ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಅವಕಾಶಗಳಿರ್ತಾ ಇತ್ತು ಆದ್ರೆ ನಿನ್ನೆ ಇಡೀ ದಿನದ ಕಲಾಪ ಗ್ಯಾರಂಟಿಗಳ ವಿಚಾರದಲ್ಲೇ ಬಿಜೆಪಿಯ ಪ್ರತಿಭಟನೆಗೆ ಬಲಿಯಾಗೋಯ್ತು ನೀವು ಹೇಳಿದಾಗೆ ಗಂಭೀರವಾದಂತ ವಿಚಾರಗಳು ಇವತ್ತು ಸಮಸ್ಯೆಗಳಿದೆ ರಾಜ್ಯದಲ್ಲಿ ಯಾಕೆಂದ್ರೆ ಮಳೆಗಾಲ ವಾಡಿಕೆ ಅವಧಿಯನ್ನ ಮೀರಿ ಮಳೆ ಇನ್ನೂ ಕೂಡ ಬಂದಿಲ್ಲ ವಾಡಿಕೆಯಂತೆ ಮಳೆ ಆಗಬೇಕಾಗಿತ್ತು ಬೆಳೆಗಳನ್ನ ಇಡಬೇಕಾಗಿತ್ತು ಆದ್ರೆ ಇನ್ನೂ ಹಲವು ಭಾಗಗಳಲ್ಲಿ ಮಳೆ ಇಲ್ಲದೆ ಬೆಳೆಗಳನ್ನ ಇವತ್ತಿಗೂ ಕೂಡ ಇಟ್ಟಿಲ್ಲ ಸೊ ಅಂತ ಭಾಗಕ್ಕೆ ಏನ್ ಮಾಡ್ಬೇಕು ಆ ರೈತರ ನೆರವಿಗೆ ನಾವು ಯಾವ ರೀತಿಯಾಗಿ ಸರ್ಕಾರ ಬರಬೇಕಾಗತ್ತೆ ಅನ್ನುವಂತ ವಿಚಾರವನ್ನ ಸರ್ಕಾರದ ಗಮನವನ್ನ ಸೆಳಿಬೇಕಾಯಿತು ಪ್ರತಿಪಕ್ಷಗಳು ಆ ಸ್ಥಾನದಲ್ಲಿದ್ದಾಗ ಇನ್ನೊಂದು ಕಡೆ ಇವತ್ತು ಮಳೆ ಈಗ ಶುರುವಾಗ್ತಾ ಇದೆ ಕೆಲವು ಕಡೆಗಳಲ್ಲಿ ವಾಡಿಕೆಗಿಂತ ಹಿಂದೆ ಮಳೆ ಈಗ ಆಗ್ತಾ ಇರೋದ್ರಿಂದ ಸಹಜವಾಗಿ ಕೆಲವು ಕೃಷಿ ಕಾರ್ಯಗಳು ಕೂಡ ಕುಂಠಿತವಾಗ್ತಾ ಇದೆ ಅಲ್ಲಿ ರೈತರಿಗೆ ಅಗತ್ಯವಾದಂತ ಸೌಲಭ್ಯಗಳನ್ನ ಯಾವ ರೀತಿಯಾಗಿ ಕಲ್ಪಿಸ್ಕೊಡ್ಬೇಕು ಬೀಜ ಸಿಗ್ತಾ ಇದೆಯಾ ಅವರಿಗೆ ರಸಗೊಬ್ಬರ ಸರಿಯಾಗಿ ಲಭ್ಯ ಆಗ್ತಾ ಇದೆಯಾ ಇದರ ಬಗ್ಗೆ ಸರ್ಕಾರದ ಗಮನವನ್ನ ಸೆಳಿಬೇಕಾಗತ್ತೆ ಕೆಲವು ಕಡೆ ಕುಡಿಯುವ ನೀರಿನ ಸಮಸ್ಯೆಗಳು ಎದುರಾಗಿದೆ ಅದರ ಬಗ್ಗೆ ಸದನದಲ್ಲಿ ಪ್ರತಿಪಕ್ಷ ಗಂಭೀರವಾಗಿ ಚರ್ಚೆಗಳನ್ನ ಮಾಡಬೇಕಾಗತ್ತೆ ಸರ್ಕಾರದ ಗಮನವನ್ನ ಸೆಳಿಬೇಕಾಗತ್ತೆ ಆದ್ರೆ ಯಾವ ಕೇವಲ ಗ್ಯಾರಂಟಿಗಳ ವಿಚಾರದಲ್ಲಿ ನಿನ್ನೆ ಇಡೀ ದಿನದ ಕಲಾಪ ಬಲಿಯಾಗಿದ್ದಂಥದ್ದು ಸಾಕಷ್ಟು ಬೇಸರವನ್ನ ಹಲವು ಶಾಸಕರಿಗೆ ತರಿಸಿದೆ ಯಾಕೆಂದ್ರೆ ನಮ್ಮ ಸಮಸ್ಯೆಗಳ ನಮ್ಮ ಕ್ಷೇತ್ರದ ಸಮಸ್ಯೆಗಳನ್ನ ನಾವು ಮಾತನಾಡೋದಕ್ಕೆ ಅವಕಾಶವನ್ನೇ ಕೊಡಲಿಲ್ಲ ಅನ್ನುವಂಥದ್ದು ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಇದೆ ಹಾಗೆ ಬಿಜೆಪಿ ಪಕ್ಷದಲ್ಲೂ ಕೂಡ ಕೆಲವು ಶಾಸಕರಿಗಿದೆ ಆದ್ರೆ ಪಕ್ಷದ ಸ್ಥಿತಿಗತಿ ಅನಿವಾರ್ಯವಾಗಿ ನಿನ್ನೆ ಅವರು ಕೂಡ ಸಪೋರ್ಟ್ ಅನ್ನ ಮಾಡ್ಬೇಕಾಗಿ ಬಂದಿದೆ ಹಾಗಾಗಿ ಒಳಗಡೆ ತಮ್ಮ ಸಮಸ್ಯೆಗಳ ಪ್ರಸ್ತಾಪಕ್ಕೆ ಅವಕಾಶ ಸಿಗ್ಲಿಲ್ಲ ಅನ್ನುವಂತ ಹೊರಗಿದ್ರು ಮೇಲ್ನೋಟಕ್ಕೆ ಅದನ್ನ ತೋರಿಸಿಕೊಳ್ಳದೆ ಪಕ್ಷದ ಪರವಾಗಿ ಅಲ್ಲಿ ಪ್ರತಿಭಟನೆಗಳನ್ನ ಬಿಜೆಪಿ ಶಾಸಕರು ಕೂಡ ಮಾಡಿದ್ರು ಈ ಕಡೆ ಕಾಂಗ್ರೆಸ್ ಆಡಳಿತ ಪಕ್ಷದ ಶಾಸಕರು ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ಅವಕಾಶವೇ ಸಿಗ್ಲಿಲ್ಲ ಬಿಜೆಪಿಯಿಂದ ಇದಾಯ್ತು ಅಂತೇಳಿ ಅವರು ಕೂಡ ಬೇಸರಗೊಂಡಿದ್ದಾರೆ ಇವತ್ತು ಮೂರನೇ ದಿನದ ಕಲಾಪ ಕಾಲಿಟ್ಟಿದೆ ಇವತ್ತಾದ್ರೂ ಗಂಭೀರವಾದಂತ ವಿಷಯಗಳ ಬಗ್ಗೆ ಚರ್ಚೆಗೆ ಅವಕಾಶ ಸಿಗುತ್ತಾ ಶಾಸಕರು ತಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಕ್ಕೆ ಅವಕಾಶಗಳು ಸಿಗುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕು ಯಾಕೆಂದ್ರೆ ನಿನ್ನೆ ಬಿಜೆಪಿ ಪ್ರತಿಭಟನೆಯನ್ನ ಇವತ್ತು ಕೂಡ ಮುಂದುವರಿಸುವಂತ ಸಾಧ್ಯತೆಗಳಿದೆ ಸರ್ಕಾರ 5 ಗ್ಯಾರಂಟಿಗಳನ್ನ ಕೊಟ್ಟಿದೆ 5 ಗ್ಯಾರಂಟಿಗಳನ್ನ ಇನ್ನೂ ಕೂಡ ಅನುಷ್ಠಾನಕ್ಕೆ ತಂದಿಲ್ಲ ಜನರಿಗೆ ಸುಳ್ಳನ್ನ ಹೇಳಿ ಮೋಸವನ್ನ ಮಾಡಿ ಇವತ್ತು ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಗ್ಯಾರಂಟಿಗಳ ಅನುಷ್ಠಾನ ಆಗುವವರೆಗೆ ನಮ್ಮ ಹೋರಾಟವನ್ನ ಕೈಬಿಡೋದಿಲ್ಲ ಅಂತೇಳಿ ಈಗಾಗಲೇ ಬಿಜೆಪಿ ನಾಯಕರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಹಾಗಾಗಿ ಇವತ್ತು ಸದನದಲ್ಲಿ ಪ್ರತಿಭಟನೆ ಸದನದ ಬಾವಿಗೆ ಇಳಿದು ಧರಣಿಯನ್ನ ಮಾಡುವಂತ ಒಂದು ಪ್ರಯತ್ನವನ್ನ ಬಿಜೆಪಿ ಮಾಡೋದಕ್ಕೆ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿದೆ ಬಿಜೆಪಿ ಇವತ್ತು ಕೂಡ ಸದನದ ಬಾವಿಗಳದ್ದು ಪ್ರತಿಭಟನೆಯನ್ನ ಮಾಡಿದ್ದೆ ಆದ್ರೆ ಯಾವುದೇ ವಿಚಾರಗಳ ಬಗ್ಗೆ ಚರ್ಚೆಗಳಾಗೋದಿಲ್ಲ ಯಾಕೆಂದ್ರೆ ಗದ್ದಲ ಗಲಾಟೆ ಇದರಲ್ಲೇ ಆ ಕಲಾಪ ಕೂಡ ವ್ಯರ್ಥವಾಗತ್ತೆ ನೀವು ಹೇಳ್ದಾಗೆ ಪ್ರತಿ ದಿನದ ಕಲಾಪಕ್ಕೂ ಕೂಡ ಲಕ್ಷ ಲಕ್ಷ ಹಣವನ್ನ ಖರ್ಚು ಮಾಡಬೇಕಾಗತ್ತೆ ನೀವು ಬೆಳಗಾವಿ ಸುವರ್ಣಸೌಧದಲ್ಲಿ ಸದನದ ಕಲಾಪಗಳು ನಡೀಬೇಕಾದ್ರೆ ಪ್ರತಿದಿನ 1 ಕೋಟಿ ರೂಪಾಯಿ ಖರ್ಚು ಬರುತ್ತೆ ಸದನದ ಕಲಾಪಗಳಿಗೆ ಆ ಪೇಪರ್ಗಳಿರ್ಬೋದು ಮತ್ತೆ ಊಟೋಪಚಾರದ ವ್ಯವಸ್ಥೆ ಇರ್ಬೋದು ಶಾಸಕರ ವಸತಿ ವ್ಯವಸ್ಥೆ ಇರ್ಬೋದು ಜೊತೆಗೆ ದಾಖಲೆಗಳನ್ನ ಸಂಗ್ರಹ ಮಾಡೋದಕ್ಕೆ ಅದರ ಕ್ರೋಢೀಕರಣಕ್ಕೆ ಸಿಬ್ಬಂದಿಗಳ ಖರ್ಚು ವೆಚ್ಚಗಳು ಸೇರಿ ಪ್ರತಿದಿನ 1 ಕೋಟಿ ರೂಪಾಯಿಗೂ ಹೆಚ್ಚು ಹಣ ಅಲ್ಲಿ ಖರ್ಚು ಬರ್ತಾ ಇತ್ತು ಬೆಳಗಾವಿ ಸದನದಲ್ಲಾದ್ರೆ ಆದ್ರೆ ಬೆಂಗಳೂರಿನಲ್ಲಿ ಅಧಿವೇಶನ ನಡೆಯೋದ್ರಿಂದ ಸ್ವಲ್ಪ ಮಟ್ಟಿಗೆ ಅದರ ಒಂದು ಖರ್ಚುಗಳು ಕಡಿಮೆ ಇರುತ್ತೆ ಅಂದ್ರೆ ವಸತಿ ವ್ಯವಸ್ಥೆ ಅಥವಾ ಊಟೋಪಚಾರದ ವ್ಯವಸ್ಥೆ ಏನಿರುತ್ತೆ ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಬರುತ್ತೆ ಇಲ್ಲಿ ಅಂದ್ರೆ ಸುಮಾರು 60-80 ಲಕ್ಷ ರೂಪಾಯಿ ಪ್ರತಿದಿನ ಕಲಾಪಕ್ಕೆ ಖರ್ಚು ಬರುತ್ತೆ ಈ ಹಣ ಎಲ್ಲವೂ ಕೂಡ ಸಾರ್ವಜನಿಕರ ತೆರಿಗೆ ಹಣ ತೆರಿಗೆಯಿಂದ ಸಂಗ್ರಹಿಸಿದಂತಹ ಹಣನೇ ಹಾಗಾಗಿ ಈ ಸಾರ್ವಜನಿಕರ ತೆರಿಗೆ ಹಣದಿಂದ ಈ ಸದನವನ್ನ ನಡೆಸಬೇಕಾದಾಗ ನೀವು ಸದನದಲ್ಲಿ ಜನರ ಬದುಕಿಗೆ ಪೂರಕವಾಗಿ ಜನರ ಸಮಸ್ಯೆಗಳ
ಪರಿಹಾರಕ್ಕಾಗಿ ನೀವು ಸದನದಲ್ಲಿ ಚರ್ಚೆಯನ್ನ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಮೊಂಡು ಬಿದ್ರೆ ಈ ಕಡೆ ಇವರು ಜಗದೇ ಇದ್ರೆ ಆ ಕಡೆ ಅವರು ಪ್ರತಿಭಟನೆಗಳನ್ನ ಮಾಡ್ತಾ ಹೋದ್ರೆ ಬೇರೆ ಬೇರೆ ವಿಚಾರಗಳಿಗೆ ಇಲ್ಲಿ ಗ್ಯಾರಂಟಿಗಳ ವಿಚಾರದ ಬಗ್ಗೆ ಇವರು ಪ್ರತಿಭಟನೆಯನ್ನ ಇಟ್ಕೊಂಡಿರೋದು ತುರ್ತು ಗಂಭೀರವಾದಂತಹ ವಿಚಾರಗಳು ಕೂಡ ಅಲ್ಲ. ಆದ್ರೆ ರಾಜಕೀಯ ಕಾರಣಗಳಿಗಾಗಿ ಅಲ್ಲಿ ಪ್ರತಿಭಟನೆಗೆ ಮುಂದಾಗಿರೋದ್ರಿಂದ ಸಾರ್ವಜನಿಕರ ತೆರಿಗೆ ಹಣ ಇಲ್ಲಿ ಪೋಲಾಗ್ತಾ ಇದೆ. ಯಾಕೆಂದ್ರೆ ಅದು ಚರ್ಚೆ ಆಗಬೇಕು, ಸರ್ಕಾರದ ಗಮನ ಸೆಳಿಬೇಕು, ಗಮನವನ್ನ ಸೆಳೆದ ಪರಿಹಾರವನ್ನ ಕಂಡುಕೊಳ್ಳುವಂತ ಪ್ರಯತ್ನಕ್ಕೆ ಇಲ್ಲಿ ವೇದಿಕೆ ಇದ್ರೆ ನೀವು ಪ್ರತಿಭಟನೆಗಳನ್ನ ಮಾಡ್ತಾ ಹೋದ್ರೆ ಯಾವುದೋ ಬೇರೆ ಬೇರೆ ವಿಚಾರಗಳಿಗೆ ಆಗೇನಾಗತ್ತೆ ಅಂದ್ರೆ ಸಾರ್ವಜನಿಕರ ತೆರಿಗೆ ಹಣ ಕೂಡ ವ್ಯಯ ಆಗತ್ತೆ. ಯಾಕೆಂದ್ರೆ ಆ ಖರ್ಚು ಮಾಡೋದಿಕ್ಕೆ ಏನಾದ್ರೂ ಲಾಭ ಇರ್ಬೇಕಲ್ಲ. ಅಲ್ಲಿ ನೀವು ವ್ಯರ್ಥವಾಗಿ ಹಣ ಸೋರಿಕೆ ಆದ್ರೆ ಅದು ನಮ್ಗೆ ನಷ್ಟ ಆಗತ್ತೆ, ಸಾರ್ವಜನಿಕರಾದ ನಮ್ಗೆ ಅದರ ಹೊರೆ ಬೀಳತ್ತೆ. ಇವತ್ತಾದ್ರೂ ಅಟ್ಲೀಸ್ಟ್ ಒಂದು ಗಂಭೀರವಾದಂತಹ ವಿಷಯಗಳ ಬಗ್ಗೆ ಚರ್ಚೆಗೆ ಅವಕಾಶ ಆಗಿದ್ದೆ ಆದ್ರೆ ಅದು ಜನರಿಗೂ ಕೂಡ ಒಳ್ಳೆಯದಾಗತ್ತೆ, ಉತ್ತಮ ಆಗತ್ತೆ. ಯಾಕಂದ್ರೆ ನಮ್ಮ ಸಮಸ್ಯೆಗಳನ್ನ ನಮ್ಮ ಶಾಸಕರು ಸದನದಲ್ಲಿ ಹೇಳ್ತಾ ಇದಾರಪ್ಪ. ಕುಡಿಯೋ ನೀರಿನ ಸಮಸ್ಯೆ ಇರ್ಬೋದು ಅಥವಾ ಇರಿಗೇಷನ್ ನೀರಾವರಿ ಯೋಜನೆಗಳ ಕಾರ್ಯಕ್ರಮಗಳ ಬಗ್ಗೆ ಇರ್ಬೋದು ಅಥವಾ ಮೂಲಸೌಕರ್ಯಗಳ ಬಗ್ಗೆ, ರಸ್ತೆ ಚರಂಡಿ ನೀರು ವಿದ್ಯುತ್ ದೀಪ ಇದ್ರ ಬಗ್ಗೆ ಅಲ್ಲಿ ಗಂಭೀರವಾಗಿ ಚರ್ಚೆ ಆದ್ರೆ ನಮ್ಮ ಶಾಸಕರು ನಾವು ಆರ್ಸಿ ಕಳಿಸಿದ್ದಕ್ಕೂ ಕೂಡ ಸಾರ್ಥಕ ಆಯಿತು, ನಮ್ಮ ಸಮಸ್ಯೆಗಳನ್ನ ಅಲ್ಲಿ ಮುಂದಿಡ್ತಾ ಇದ್ದಾರೆ ಅನ್ನುವಂತ ಸಮಾಧಾನ ಆ ಕ್ಷೇತ್ರದ ಜನರಿಗಿರುತ್ತೆ. ಹಾಗಾಗಿ ಇವತ್ತು ಮೂರನೇ ದಿನದ ಕಲಾಪದಲ್ಲಾದ್ರೂ ಅದು ನಡೆಯುತ್ತಾ ಅನ್ನುವಂಥದ್ದನ್ನು ನಾವು ನೋಡ್ಬೇಕಾಗತ್ತೆ ಸಂತೋಷ್. ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.